ನನ್ನ ಹೆಸರು ರಾಮ. ನಮ್ಮ ತಂದೆ ಸ್ಟಾರ್ಟ್ ಮಾಡಿದ್ದು 1943ರಲ್ಲಿ ಟೈಪ್ರೈಟರ್ ರಿಪೇರ್ಸ್ ಮಾಡಿದ್ರು. 1942ಅಲ್ಲಿ HAL ಕಂಪ್ನಿ ಓಪನ್ ಆಯಿತು. ಅವ್ರಿಗೆ ಟೈಪ್ರೈಟರ್ಸ್ ಎಲ್ಲ ಬೇಕಾಗಿತ್ತು. ಆದ್ದರಿಂದ ಟೈಪ್ರೈಟರ್ ಮಾರ್ಟ್ ಅಂತ ಚೆನ್ನೈಯಲ್ಲಿ ಒಂದಿತ್ತು. ಅವರು ಸೌತ್ ಇಂಡಿಯಾ ಏಜೆನ್ಸಿ ಅವ್ರ ಬ್ರ್ಯಾಂಚ್ ಇಲ್ಲಿ ಓಪನ್ ಮಾಡಿದರು. ಅವರಲ್ಲಿ ನಮ್ಮ ತಂದೆ ಕೆಲಸಕ್ಕಿದ್ದರು. ಅಲ್ಲಿಂದ ಪ್ರಾರಂಭ ಆಯಿತು ಟೈಪ್ರೈಟರ್. ಫಸ್ಟ್ ಟೈಪ್ರೈಟರ್ ನಮಗೆ ಬಂದಿದ್ದು ಅಮೇರಿಕಾಯಿಂದ, ವುಡ್ ಸ್ಟಾಕ್ ಅಂತ. ಅಲ್ಲಿಂದ ಒಂದೊಂದಾಗುವಂಥ ಆಮೇಲೆ ಅಂಡರ್ವುಡ್ಡು, ರಿಮಿಂಗ್ಟನು ಅದೆಲ್ಲ ಬರ್ತಾಯಿತ್ತು. ನಮ್ಮ ತಂದೆ ಅದೆಲ್ಲ ಸರ್ವಿಸ್ ಎಲ್ಲ ಮಾಡ್ತಿದ್ರು. ಆಮೇಲೆ ಸ್ವಲ್ಪ ಫ್ಯಾಕ್ಟ್ರಿಗಳೆಲ್ಲ ಬಂತು ಒಂದೊಂದಾಗಿ. ಬಿನ್ನಿ ಮಿಲ್ ಬಂತು, ಮೈಕೋ ಬಂತು, ಆಮೇಲೆ ಕೋಲಾರ್ ಗೋಲ್ಡ್ ಫೀಲ್ಡ್ಸ್ ಇನ್ KGF, ಮೈಸೂರು ಶುಗರ್ ಕಂಪನಿ ಇನ್ ಮಂಡ್ಯ, ಅಲ್ಲಿಗೆಲ್ಲ ಸರ್ವಿಸ್ ಮಾಡ್ತಿದ್ವಿ ನಾವು. ಆಮೇಲೆ ನಮ್ಮೆಲ್ಲ ಒಂದು 7-8 ಜನ ಕೆಲಸ ಮಾಡ್ತಿದ್ರು. ಎಲ್ಲ ಸೇರಿ ಮಾಡ್ತಾಯಿದ್ದು. ಅಲ್ಲಿಂದ ಒಂದೊಂದಾಗಿ ಟೈಪ್ರೈಟರ್ಗಳು ಬರ್ತಾಯಿತ್ತು. ಸೊ ನಮ್ಮ ತಂದೆನ ಅಲ್ಲೇ ಇದ್ದು. ಮೊದಲು ನಮ್ಮ ತಂದೆ ಸೆಂಟ್ರಲ್ ಸ್ಟ್ರೀಟಲ್ಲಿದ್ದರು, ಆಮೇಲೆ NR ರೋಡಿಗೆ ಬಂದರು. ಆಮೇಲೆ 1948ರಲ್ಲಿ ನರಸಿಂಹರಾಜ ರೋಡಲ್ಲಿ ರಾಮಕೃಷ್ಣ ಬಿಲ್ಡಿಂಗಲ್ಲಿ ಬಂದ್ವಿ. ಅಲ್ಲಿ ತನಕ 72 ವರ್ಷ ಅದೇ ಬಿಲ್ಡಿಂಗಲ್ಲಿ ಇದ್ದೀವಿ. ಸರ್ವೀಸಿಗೆಲ್ಲ ಅವಾಗೆಲ್ಲ ನಮ್ಗೆ ಒಳ್ಳೆ ಚೆನ್ನಾಗಿತ್ತು, ಸ್ಕೋಪ್ ಇತ್ತು. ಎಲ್ಲರೂ ಟೈಪ್ರೈಟರ್ ದಿನಕ್ಕೊಂದು 5-6 ಟೈಪ್ರೈಟರ್ ರಿಪೇರಿಗೆ ಬರೋದು. ಒಂದು 10-12 ಜನ ಕರಿಯೋರು ಬನ್ನಿ ಅಂತ. ಅವಾಗ ಎಲ್ಲರಿಗೂ ಬೇಕಾಗಿತ್ತಲ್ಲ ಟೈಪ್ರೈಟ್ರು. ಅದರಿಂದ ತುಂಬ ಇನ್ಸ್ಟಿಟ್ಯೂಟ್ಗಳಿತ್ತು, ಆಫೀಸ್ಗಳು ತುಂಬ ಇತ್ತು ಎಲ್ಲ. ಆಮೇಲೆ ಎಲ್ಲ ಸುಮಾರು ಒಂದು 7-8 ಕಂಪ್ನಿಗಳು ಎಲ್ಲ ಓಪನ್ ಮಾಡಿದ್ರು. ಇದ್ರೂ ನಮ್ಮದೆಲ್ಲ ಸ್ವಲ್ಪ ಪ್ರಾಂಪ್ಟಾಗಿ ನಾವು ಏನಂದರೆ ಒಂದು ಡಿಫೆಕ್ಟ್ ಅಟೆಂಡ್ ಮಾಡ್ತಿರಲಿಲ್ಲ. ಒಂದು ಟೈಪ್ರೈಟರ್ ಅಂತಂದಮೇಲೆ A to Z ಎಲ್ಲ ಚೆಕ್ ಮಾಡ್ತಿದ್ವಿ. ಆ ಥರ ಮಾಡೋದ್ರಿಂದ ಎಲ್ಲರಿಗೂ ಒಂದು ಭರವಸೆ ಬಂತು, ಅಲ್ಲೋದ್ರೆ ಎಲ್ಲ ಕ್ಲೀನಾಗಿ ಮಾಡ್ತಾರಲ್ಲಪ್ಪ ಅಂತ. ಅದಕ್ಕೆ ಎಲ್ಲರೂ ನಮ್ಮ ಹತ್ರ ಬರೋರು. ಥ್ರೂಔಟ್ ಕರ್ನಾಟಕದಿಂದ ಬರೋದು. ನಮಗೆ ಯಾರು ಪರಿಚಯನೇ ಇಲ್ಲ. ಎಲ್ಲ ನಾವು ನಮ್ಮ ಹೆಸರು ಟೈಪ್ರೈಟರ್ ಸರ್ವಿಸ್ ಕಂಪ್ನಿ ಅಂತ ಇಟ್ಕೊಂಡಿದ್ರೇನು ಎಲ್ಲ ನಮ್ಮ ತಂದೆ ಹೆಸರು ನಟೇಶನ್. ಅವರೆಲ್ಲ ಕರೆಯೋದೆಲ್ಲ ನಟೇಶನ್ ಟೈಪ್ರೈಟರ್ ಅಂತಲೇ ಕರೀತಿದ್ರು. ಅಯ್ಯೋ ಎಲ್ಲೂ ಹೋಗ್ಬಿಡಿ, ನೀವು ನಟೇಶನ್ ಹತ್ರ ಹೋಗ್ಬಿಡಿ, ಅವರೆಲ್ಲ ಕ್ಲೀನಾಗಿ ಮಾಡಿಕೊಡ್ತಾರೆ. ಎಷ್ಟೋ ಜನ ಊರಿಂದ ಬರೋರು, ಅಯ್ಯೋ ಇಷ್ಟು ತರಲಿಲ್ಲವಲ್ಲಪ್ಪ, ಏನು ಮಾಡೋದು ಸರ್, ಆಗಲಿ ನಾನು ನೋಡೋಣ, ನಾವು ಹೋಗ್ಬಿಟ್ಟು ನಿಮಗೆ ಮನಿ ಆರ್ಡ್ರ್ ಮಾಡಿಬಿಡ್ತೀನಿ. ತೊಗೊಂಡೋಗಿ ಅದಕ್ಕೇನು ಪರವಾಗಿಲ್ಲ ಅಂತ ಹೋಗಿ 1-2 ದಿನದಲ್ಲೇ ನಮ್ಗೆ ಮನಿ ಆರ್ಡ್ರ್ ಬಂದ್ಬಿಡೋದು. ದುಡ್ಡು 10 ರೂಪಾಯಿ ಇಲ್ಲ, 100 ರೂಪಾಯಿ ಇಲ್ಲ, ಎಷ್ಟಾದರೂ ಕಳಿಸ್ಬಿಡೋರು. ಆ ನಂಬಿಕೆ ನಾವು ಉಳಿಸ್ಕೊಂಡು ಅದೇ ಥರ ಅವರೆಲ್ಲ ಮಾಡ್ತೇವೆ. ಒಂದೋ ಇಬ್ಬರು ಮೂಡಿ ಬಿಡಿ, ಅವಾಗೆಲ್ಲ ಏನು ಮಾಡೋಕ್ಕಾಗಲ್ಲ ಅಂಥವ್ರೆಲ್ಲ. ಎಲ್ಲರಿಗೂ ದುಡ್ಡಿಲ್ಲ ಅಂದರೆ ತೊಗೊಂಡೋಗಿ ನೀವು ಆಮೇಲೆ ಕಳಿಸಿ ಅಂತ ಹೇಳ್ಬಿಡ್ತಿದ್ವಿ. ಫಸ್ಟು ಟೈಪ್ರೈಟರ್ ಬಂದಿದ್ದು ಇಂಡಿಯಾದಲ್ಲಿ ರೆಮಿಂಗ್ಟನ್ ಆ್ಯಂಡ್ ಹಾಲ್ಡಾ. ರೆಮಿಂಗ್ಟನ್ ಈ ಕಲ್ಕಟ್ಟಾದಲ್ಲಿ ಮಾಡಿದ್ರು, ಹಾಲ್ಡಾ ಚೆನ್ನೈಯಲ್ಲಿ ಮಾಡಿದ್ರು. ಅದು ಬಂದಮೇಲೆ ಅವರೇ ಏಜೆನ್ಸಿಗಳು ತೊಗೊಂಡು ಅವರೇ ಎಲ್ಲ ಮಾಡ್ತಿದ್ರು. ನಮ್ಮದೆಲ್ಲ ಅವಾಗ ಏನಿರಲಿಲ್ಲ ಏಜೆನ್ಸಿ. ಅವರೇ ಬ್ರ್ಯಾಂಚ್ ಆಫೀಸಲ್ಲಿ ಓಪನ್ ಮಾಡೋರು, ಅವ್ರು ಯಾರಿಗೂ ಕೊಡಲಿಲ್ಲ, ಅವರೇ ಮಾಡ್ತಿದ್ರು. ಆಮೇಲೆ ಗಾಡ್ರೇಜ್ ಬಂತು. ಆಮೇಲೆ ಹಾಲ್ಡಾ ಕಂಪ್ನಿಯವರು ಇನ್ನೊಂದು ಫ್ಯಾಸಿಟ್ ಅಂತ ಮಾಡಿದ್ರು. ಆ ಥರ 4 ಟೈಪ್ರೈಟರ್ ನಮ್ಮ ಇಂಡಿಯಾದಲ್ಲಿ ಮಾಡಿತ್ತು, ಇನ್ನು ಯಾವುದೂ ಇಲ್ಲ. Dear Rama and elderly person, it gives me
ಇಮ್ಮೆನ್ಸ್ ಪ್ಲೆಷರ್ ಟು ಟೈಪ್ ದಿಸ್ ಲೆಟರ್ ಆಫ್ ಥ್ಯಾಂಕ್ಸ್. ನಮ್ಮ ಆಫೀಸಿಗೆ ಒಂದ್ಸಲಿ 1991 ಒಬ್ಬರು ಬಂದರು, ವಯಸ್ಸಾದವರು. ಒಂದು ಟೈಪ್ರೈಟರ್, ಪೋರ್ಟಬಲ್ ರಿಮಿಂಟನ್ ಟೈಪ್ರೈಟರ್ ತೊಗೊಂಬಂದರು. ಅವ್ರು ಬಂದಿದ್ದು ಕೂಡ್ಲಿಗಿ, ಬಳ್ಳಾರಿ ಡಿಸ್ಟ್ರಿಕ್ಟಿಂದ. ಸಂಜೆ ಬಂದರು. ಅವರು ಥರ ಒಂದು ರಿಪೇರಿ ಮಾಡಬೇಕು, ನಿಮಗೆ ಬಳ್ಳಾರಿಲಿ ಎಲ್ಲ ಹೇಳಿದ್ರು ನಿಮ್ಮ ಹತ್ರ ಹೋಗಿ ಮಾಡಿಕೊಡ್ತಾರೆ ಅಂತ. ಅದು ತುಂಬ ಅಧ್ವಾನವಾಗಿತ್ತು. ಸರಿಗೆ ರಿಪೇರಿ ಮಾಡೋರಲ್ಲಿ ಯಾರು ಇಲ್ವಂತೆ. ಅವ್ರು ಕೋರ್ಟಲ್ಲಿ ಜಾಬ್ ಟೈಪ್ ಮಾಡ್ತಿದ್ರಂತೆ, ಅದರಿಂದನೇ ಜೀವನಾನಂತೆ ಅವರಿಗೆ. ನಾನು ನಾಳೆನೇ ಹೋಗಬೇಕಪ್ಪ, ಬೇಗ ಮಾಡಿಕೊಡಿ ಅಂತ ಹೇಳಿದ್ರು. ಸರಿ, ಇಲ್ಲಿ ನನಗೆ ಯಾರೂ ಪರಿಚಯರು ಇಲ್ಲ, ನಾನು ಇರ್ತೀನಿ ಎಲ್ಲೋ ಅಂತ ಹೋಗ್ಬಿಟ್ರು. ಮಾರನೇ ದಿನ ಅವ್ರು ಬಂದರು. ಅಷ್ಟರಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಎಲ್ಲ ಒಂದು 300 ಚಿಲ್ಲರೆ ಆಗಿತ್ತು. ಅವ್ರ ಪಾಪ ಅವ್ರ ಹತ್ರ ಅಷ್ಟು ದುಡ್ಡಿರಲಿಲ್ಲ ಕೊಡೋದಕ್ಕೆ. ಸರಿ, ಬಸ್ಗೆ ಬೇಕು ನನಗೆ ಅಂದರು. ನಿಮಗೆ ಎಷ್ಟು ಆಗಬೇಕೋ ಅಷ್ಟು ಕೊಡಿ, ಮಿಕ್ಕಿದ್ದು ನೀವು ಆಮೇಲೆ ನೋಡೋಣ ಅಂತ ಹೇಳಿದೆ. ಆಮೇಲೆ ಕೊಟ್ಬಿಟ್ರು. ಸರಿ, ಅವ್ರನ್ನ ಕರ್ಕೊಂಡೋಗಿ ಮಧ್ಯಾಹ್ನ ಊಟ ಕೊಡಿಸಿ ನಾನೇ ಜೊತೇಲಿ ಕರ್ಕೊಂಡೋಗಿ ಬಸ್ಸಲ್ಲಿ, ಬಳ್ಳಾರಿ ಬಸ್ಸಲ್ಲಿ ಅವ್ರ ಹತ್ತು ಕುಂಡ್ರಿಸ್ಬಿಟ್ಟು ಬಂದೆ. ತುಂಬ ಥ್ಯಾಂಕ್ಸ್ ಅಂತ ಹೇಳಿದ್ರು. ಆಮೇಲೆ ಅವ್ರು ನನಗೊಂದು ಕಾಗದ ಬರೆದ್ರು ಊರಿಗೆ ತಲುಪಿದ ಮೇಲೆ. ಮೈ ಆಫರಿಂಗ್ ಮೈ ಹಾರ್ಟ್ಫುಲ್ ಥ್ಯಾಂಕ್ಸ್ ಮೆನಿ ಬ್ರಿಂಗ್ ಯು ಚಾಯ್ಸೆಸ್ಟ್ ಬ್ಲೆಸ್ಸಿಂಗ್ಸ್ in the long run for the kind treatment that you extend to the poor and needy, poor deserving people. When I was hungry, you feed me, and when I was helpless conditions, you gifted me with workable means to earn a living repairing of typewriter. My God, endow you both with choicest blessings, thanking you with regards to the elder. ಸುಮಿತ್ರಪ್ಪ. ಈಗ ಕೆಲವರು ಹಳೆಯ ಟೈಪ್ರೈಟರ್ಗಳನ್ನ ತರೋರು, ಅದು ನಾವು ಉಪಯೋಗಿಸ್ತಿಲ್ಲ, ಸುಮ್ಮನೆ ಅಟ್ಟದ ಮೇಲೆ ಹಾಕಿದ್ದೀವಿ, ನಮ್ಮ ತಂದೆ ಕಾಲದ್ದು, ಅವ್ರು ನಮ್ಮ ತಾತ ಉಪಯೋಗಿಸ್ತಿದ್ದೀವಿ ಅಂತ. ತಂದ ಮೇಲೆ ಇಲ್ಲಿ ನೋಡ್ತೀವಿ ಎಲ್ಲ ತುಕ್ಕಿಡ್ದಿರುತ್ತೆ. ಅಂಥದಕ್ಕೆ ಏನು ಮಾಡೋದು? ಸಿಗೋದಾಗಿದ್ದರೆ ನಮ್ಮ ಹತ್ರ ಹಳೆಯದ ನಮ್ಮ ಇಂಪೋರ್ಟೆಡ್ ಪಾರ್ಟ್ಸ್ಗಳೆಲ್ಲ ಸುಮಾರು ಇತ್ತು ನಮ್ಮ ಹತ್ರ. ಅದೆಲ್ಲ ಇರೋವಾಗ ಅದನ್ನು ತೆಗೆದುಬಿಟ್ಟು ಇದು ಹಾಕ್ಕೊಡೋದು. ಸಿಗದೇ ಇರೋದೆಲ್ಲ ಏನು ಮಾಡೋಕ್ಕಾಗತ್ತೆ? ಅದನ್ನೇ ರೆಸ್ಟ್ ಎಲ್ಲ ತೆಗೆದು ಸಿಮೆಂಟ್ ಹಾಕಿ 2 ದಿನ 3 ದಿನ ನೆನೆಸಿಟ್ಟು ಆಮೇಲೆ ಬ್ರಷಲ್ಲಿ ಮಾಡಿ ಅದೆಲ್ಲ ತೆಗೆದು ಉಜ್ಜಿ ಕ್ಲೀನಾಗಿ ಮಾಡಿದ್ರೆ ಎಲ್ಲ ಕೆಲಸ ಮಾಡುತ್ತೆ. ಈಗೆಲ್ಲ ಯಂಗ್ಸ್ಟರ್ಸೇ ಬರೋದು ಜಾಸ್ತಿ, ಏಕೆಂದರೆ ಎಲ್ಲರಿಗೂ ಒಂದು ಟೈಪ್ರೈಟರ್ ಬೇಕು ಅಂತ. ಅದಿಲ್ಲದೆ ಹಳಬರು ಅಂದ್ರೂ ಅದು ನಮ್ಮ ತಂದೆ ಕಾಲದ್ದು, ಹಾಳು ಮಾಡಬಾರ್ದು, ಅದೊಂದು ಇಟ್ಕೋಬೇಕು, ಆ ಕಂಡೀಷನ್ ಅದನ್ನೂ ತುಂಬ ಜನ ತೊಗೊಂಬರ್ತಾರೆ. ಆಗೆಲ್ಲ ನಮ್ಮ ತಂದೆ ಇದರಿಂದನೇ ಎಲ್ಲ ಜೀವನ ಮಾಡ್ತಿದ್ರು, ಅದನ್ನು ಹಾಳು ಮಾಡೋದು ನಮಗೆ ಇಷ್ಟ ಇಲ್ಲ, ಏನೋ ನಮ್ಮ ಕಾಲಕ್ಕೆ ಮಾಡಿ ರಿಪೇರಿ ಮಾಡಿ ಇಟ್ಕೊಳ್ಳೋಣ ಅಂತ ಆಗ ತುಂಬ ಜನ ಬರ್ತಾರೆ. ಹಂಗಿಲ್ಲ ಅಂದರೆ ತೊಗೊಳ್ಳೋರು ಬರ್ತಾರೆ. ಈಗ ದೊಡ್ಡ ಟೈಪ್ರೈಟರ್ ತೊಗೊಳ್ದೆ ಚಿಕ್ಕ ಚಿಕ್ಕ ಫೋಟೋಬಲ್ಗಳು, ಅಯ್ಯೋ ಇರಲಿ ಮನೆಗೊಂದು ಟೈಪ್ರೈಟ್ರು ಅಂತ ತೊಗೊಳ್ಳೋರು ಬರ್ತಾರೆ. ಈಗ ಒಂದು 4-5 ವರ್ಷದಿಂದ ತೊಗೊಳ್ಳೋರು ಜಾಸ್ತಿ ಆಗಿದ್ದಾರೆ. ಜರ್ಮನಿಂದ ಒಂದು ರಬ್ಬರ್ ಬರೋದು, ಎರೇಸರ್ ರಬ್ಬರ್ ಅಂತ, ಪಿಲಿಕಾನ್ ಅಂದ್ಬಿಟ್ಟು, ಅದು ತುಂಬ ಚೆನ್ನಾಗಿರೋದು. ಆಮೇಲೆ ನಮ್ಮ ಇಂಡಿಯಾದಲ್ಲೂ ಮಾಡಿದ್ರು, ಬಟ್ ಅಷ್ಟು ಚೆನ್ನಾಗಿಲ್ಲ. ಇದನ್ನೇ ತುಂಬ ಇಂಪೋರ್ಟ್ ಮಾಡ್ಕೋತಿದ್ರು, ಎಲ್ಲರೂ ಅದೇ ಯೂಸ್ ಮಾಡಿ. ಆಮೇಲೆ ಯಾವಾಗ ಜಾಸ್ತಿ ನಾವು ಉಜ್ಜಿದ್ರೆ ಪೇಪರೆಲ್ಲ ಕಿತ್ತೋಗೋದು. ಅದಕ್ಕೆ ಏನು ಮಾಡಿದ್ರು, ಕೋರಸ್ ಇಂಡಿಯಾದವರು ಅದಕ್ಕೆ ವೈಟ್ನರ್ ಅಂತ ಒಂದು ಮಾಡಿದ್ರು. ಅದು ಒಂದು ಡಾಟ್ ಇಟ್ಬಿಟ್ರೆ ಅದ್ರ ಮೇಲೆ ಟೈಪ್ ಮಾಡಿದ್ರೆ ಗೊತ್ತಾಗೋದು. ಅದು ಟೈಪ್ರೈಟರ್ ಅಂದರೆ ನಾವು ಎಷ್ಟು ಜೋರ ಮಾಡಿದ್ರೆ ಚೆನ್ನಾಗಿ ನೀಟಾಗಿ ಬರೋದು. ಕಂಪ್ಯೂಟ್ರಲ್ಲಿ ಫೆದರ್ ಟಚ್, ಟೈಪ್ರೈಟರ್ ಕಂಪ್ಯೂಟರ್ಗೆ ನೀಟ್ನೆಸ್ ಚೆನ್ನಾಗಿರೋದು. ಇವಾಗ ನೀವು ಸ್ಪೇಸಸ್ ನೋಡಿ, ಲೆಫ್ಟು ರೈಟಿಗೆ ಕರೆಕ್ಟಾಗಿರೋದು. ಟೈಪ್ರೈಟ್ರಲ್ಲಿ ಆ ಥರ ಎಲ್ಲ ಬರೋಲ್ಲ, ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಏನಿಲ್ಲ. ಲೆಫ್ಟು 10 ಡಿಗ್ರಿ ಟು 80 ಡಿಗ್ರಿ 80 ಡಿಗ್ರಿ ಟೈಪ್ ಮಾಡುತ್ತೆ ಅಷ್ಟೇ, ಮುಂದಕ್ಕೆ ಹಿಂದಕ್ಕೆ ತೊಗೋಬೋದು. ಇದರಲ್ಲಾದಾಗ ಅದೇ ಅಡ್ಜಸ್ಟ್ ಮಾಡಿಕೊಂಡು ಕಂಪ್ಯೂಟ್ರ್ ಎಲ್ಲ ಯೂನಿಫಾರ್ಮ್ ಆಗಿರುತ್ತೆ. ನಮಗೆ ಇಲ್ಲ ಪ್ರಿಂಟೆಡ್ ಮ್ಯಾಟ್ರ್ ಥರ ಇರುತ್ತೆ ಕಂಪ್ಯೂಟರ್. ಟೈಪ್ರೈಟ್ರಲ್ಲಿ ಅದೆಲ್ಲ ಬರೋಲ್ಲ. ಟೈಪ್ರೈಟರ್ಗೆ ಅಂದರೆ ನಿಮಗೆ ವೇರಂಟಿಯರ್ ಏನಿರಲ್ಲ, ಒಂದು ಪೇಪರ್ ಹಾಕಿ ನೀವು ಟೈಪ್ ಮಾಡ್ತಾನೇ ಇರ್ಬೋದು. ಈ ಕಂಪ್ಯೂಟರ್ಗೆ ಅದೇ ಪೇಪರ್ ಹಾಕಬೇಕು, ಅದೇ ಇಂಕ್ ಹಾಕಬೇಕು, ಆವಾಗ ಹೋಗುತ್ತೆ. ಇದು ಒಂದು ರಿಬ್ಬನ್ ಹಾಕಿ ನೀವು 1 ತಿಂಗಳು 2 ತಿಂಗಳು ಉಪಯೋಗಿಸ್ಬೋದು ರಿಬ್ಬನ್ನು. ಕರೆಂಟ್ ಇಲ್ಲದೇ ಇದ್ರೂ ಆರಾಮಾಗಿ ಕೆಲಸ ಮಾಡ್ಬೋದು. ಕಂಪ್ಯೂಟ್ರಲ್ಲಿ ಆ ಥರ ಇಲ್ಲ, ಕರೆಂಟ್ ಬಂದ್ರೇ ಕೆಲಸ, ಇಲ್ಲ ಅಂದರೆ ಕಂಪ್ಯೂಟ್ರ್ ಕೆಲಸ ಮಾಡಲ್ಲ. ಕಂಪ್ಯೂಟ್ರ್ 2000 ಮೇಲೆ ಬಂದ ಮೇಲೆ ಎಲ್ಲರಿಗೂ ಸ್ವಲ್ಪ ಏಟಾಯಿತು. ಆವಾಗ ಅಷ್ಟೆಲ್ಲ ಟೈಪ್ರೈಟರ್ಗಳೆಲ್ಲ ಹೊರಟೋಯ್ತು. ಸರಿ, ಏನೋ ರಿಪೇರಿಗೆ ಬರೋರು ತೊಗೊಳ್ಳೋರೆಲ್ಲ ಕಮ್ಮಿ ಆಗಿಬಿಟ್ರು. ಆಮೇಲೆ
ಯಾರೂ ತೊಗೋತಿಲ್ಲ. ಈಗ ಯಾವಾಗ ಈ ಐ ಟಿ ಕಂಪ್ನಿಗಳ ಬಂದು ಎಲ್ಲರಿಗೂ ಈಗ ಟೈಪ್ ರೈಟ್ರ್ ಅಂತಾರೆ. ಕಂಪ್ಯೂಟರ್ ಬೇಸ್ ಯಾವುದು? ಟೈಪ್ ರೈಟ್ರ್. ಅದರಿಂದ ಎಲ್ಲರೂ ಒಂದು ಟೈಪ್ ರೈಟರ್ ತೊಗೋಬೇಕು ಅಂತ ಈಗ ಎಲ್ಲರೂ ನೋಡ್ತಿದ್ದಾರೆ. ಎಲ್ಲ ಮುಂದಕ್ಕೆ ಸಿಗಲ್ಲ, ಮನೇಲಿ ಇರಲಿ, ಒಂದು ಉಪಯೋಗ ಮಾಡಿದ್ರೂ ಸರಿ, ಮಾಡಿದ ಮಕ್ಳಿಗೆ ಹೇಳ್ಕೊಡ್ಬೇಕು ಅಂತ ಎಲ್ಲ ಬರ್ತಾ ಇದ್ದಾರೆ ಈಗ.